ಹಾಯ್ ಫ್ರೆಂಡ್ಸ್, ಹೋಪ್ ಯು ಆಲ್ ಆರ್ ಡೂಯಿಂಗ್ ವೆಲ್. ನಾವಿವತ್ತು ಪುತ್ತೂರಿನಲ್ಲಿರುವ ಒಂದು ಪುಟ್ಟ ಗ್ರಾಮ ಬಲ್ನಾಡಿನಲ್ಲಿರುವ ಒಂದು ಜಲಪಾತವನ್ನು ಎಕ್ಸ್ಪ್ಲೋರ್ ಮಾಡಲಿಕ್ಕೆ ಬಂದಿದ್ದೇವೆ. ಈ ಜಲಪಾತ ಕಳೆದ 10 ದಿವಸಗಳಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ದೊಡ್ಡ ಸುದ್ದಿ ಮಾಡ್ತಾ ಇದೆ. ಎಲ್ಲರ ಫೇಸ್ಬುಕ್ ಪೋಸ್ಟ್ ಅಲ್ಲಿ ಇರ್ಬೋದು, ವಾಟ್ಸ್ಆಪ್ ಸ್ಟೇಟಸ್ ಅಲ್ಲಿ ಈ ಜಲಪಾತದ ಬಗ್ಗೆ ಪೋಸ್ಟ್ ಮಾಡ್ತಾ ಇದ್ದಾರೆ. ಸೊ ಈ ಜಲಪಾತದ ವೈಶಿಷ್ಟ್ಯತೆ ಏನು, ಇಲ್ಲಿ ವಿಶೇಷತೆ ಏನು ತಿಳ್ಕೊಂಡು ಬರೋಣ ಬನ್ನಿ. ಸೊ ಫ್ರೆಂಡ್ಸ್, ನಾವು ಪುತ್ತೂರು ಸಿಟಿನ ಒಂದು 5 ಕಿಲೋಮೀಟರ್ ಟ್ರಾವೆಲ್ ಮಾಡಿ ಇಲ್ಲಿ ಬಲ್ನಾಡು ಗ್ರಾಮಕ್ಕೆ ಬಂದಿದ್ದೇವೆ. ನೀವು ನೋಡ್ತಿರ್ಬೋದು ಈಗ ಜಲಪಾತದ ಸ್ಟಾರ್ಟಿಂಗ್ ಪಾಯಿಂಟ್. ಭಾರಿ ಒಂಚೂರು ಕಷ್ಟ ಇದೆ, ಒಂಥರ ಕಾಡಿನ ಮಧ್ಯದಲ್ಲಿರೋ ಜಲಪಾತ, ಆದ ಕಾರಣ ಸ್ವಲ್ಪ ಕೇರ್ಫುಲ್ಲಾಗಿ ಹೋಗಬೇಕು. ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ಇದರ ಬಗ್ಗೆ ಪೋಸ್ಟ್ ಬರ್ತಿರೋ ಕಾರಣ ಸುಮಾರು ಜನ ವಿಸಿಟ್ ಮಾಡ್ತಾ ಇದ್ದಾರೆ ಇಲ್ಲಿ. ಕಳೆದ 4 ದಿವಸದಿಂದ ಜಾಸ್ತಿ ಮಳೆ ಬರ್ತಾ ಇಲ್ಲ, ಆಗದ ಕಾರಣ ನೀರಿನ ಕ್ವಾಂಟಿಟಿ ಸ್ವಲ್ಪ ಬಹಳ ಕಮ್ಮಿ ಇದೆ. ಇಲ್ಲಾಂದ್ರೆ ನೀರು ಬಹಳ ರಭಸವಾಗಿ ಬರುತ್ತೆ. ನೀರು ಹೀಗೆ ಬಂದು ಕೆಳಗೆ ಹೋಗುತ್ತೆ. ಅಲ್ಲಿ ಇನ್ನೂ ಕೂಡ ಸೀನ್ ಸಖತ್ತಾಗಿದೆ. ಸ್ನೇಹಿತರೆ, ನೀವು ನೋಡ್ತಿರ್ಬೋದು ಜಲಪಾತ ಯಾವ ತರ ಇಲ್ಲಿಂದ ಮೇಲಿಂದ ಬರ್ತಾ ಇದೆ ಅಂತ. ಈಗ 3-4 ದಿವಸಗಳಲ್ಲಿ ಮಳೆ ಸ್ವಲ್ಪ ಕಮ್ಮಿ ಇದೆ, ಆದ ಕಾರಣ ಜಲಪಾತದ ನೀರಿನ ಹರಿವು ತುಂಬಾ ಕಮ್ಮಿ ಇದೆ. ಬಟ್ ಮಳೆ ಜಾಸ್ತಿ ಬಂದಾಗ ಜಲಪಾತದ ನೀರಿನ ಹರಿವು ಕೂಡ ಸಖತ್ತಾಗಿರುತ್ತೆ. ಕಾನನದ ಮಧ್ಯೆ ಅಂದರೆ ಸುತ್ತಲೂ ಸಣ್ಣ ಪುಟ್ಟ ಕಾಡಿನ ಮಧ್ಯೆ ಈ ಜಲಪಾತ ಸೃಷ್ಟಿ ನಿರ್ಮಿತವಾಗಿ ಬರೀ ಮಳೆಗಾಲದಲ್ಲಿ ಮಾತ್ರ ಇರೋ ಜಲಪಾತ. ಬಹಳ ಚೆನ್ನಾಗಿದೆ. ವೀಕೆಂಡ್ ಅಲ್ಲಿ ಔಟಿಂಗ್ ಬರ್ಬೋದು, ಮಕ್ಕಳು ಬಂದಿಲ್ಲಿ ಆಟ ಆಡ್ಬೋದು. ಯಾವುದೇ ಕಾರಣದ ಅಪಾಯದ ಭೀತಿ ಅಷ್ಟೊಂದಿಲ್ಲ. ಬಟ್ ನಮ್ಮ ಜಾಗ್ರತೆ ನಾವು ಇರಲೇಬೇಕಾಗುತ್ತದೆ. ಸೊ ನಿಮ್ಮ ಫ್ಯಾಮಿಲಿಯನ್ನು ಕರ್ಕೊಂಡು ಬರ್ಬೋದು. ನಾನು ಇಲ್ಲಿನ ಲೋಕಲ್ ಬಲ್ನಾಡಲ್ಲೇ ಇರೋದು. ಹೀಗಿದ್ದು ನನಗೆ ಒಂದು ವಾರದ ಮುಂಚೆ ಗೊತ್ತಾಯಿತು ಇಲ್ಲೊಂದು ಫಾಲ್ಸ್ ಇದೆ ಅಂತ. ಹಾಗೆ 2-3 ಸತಿ ಬಂದಿದ್ದೆ. ವೀಕೆಂಡಲ್ಲೆಲ್ಲ ಬಂದಿದ್ದೆ, ಒಂದು ಸಖತ್ ಎಂಜಾಯ್ ಮಾಡಿದ್ವಿ. ಹಲೋ, ನಾನು ಬಲ್ನಾಡ ಗಣೇಶ್ ಅಂತ ಆಟೋ ಡ್ರೈವರ್ ಆಗಿದ್ದೆ. ನಾನು ಇಲ್ಲಿ ತುಂಬ ಮಂದಿಯನ್ನು ಕರ್ಕೊಂಡು ಬಂದಿದ್ದೆ ಗಾಡಿಗಳು. ಎಲ್ಲರೂ ಕಾಲ್ ಮಾಡಿ ಕೇಳ್ತಾರೆ, ಯಾಕಂದರೆ ಇಲ್ಲಿ ತುಂಬ ಒಂದು ರೋಮಾಂಚನವಾದ ಪ್ಲೇಸ್ ಇದೆ. ಮತ್ತು ಒಳ್ಳೆಯ ಆಟ ಆಡಲಿಕ್ಕೆಲ್ಲ ತುಂಬ ಜನ ಬರ್ತಿರ್ತಾರೆ. ಎಲ್ಲ ಮಕ್ಕಳಿಗೆ ಬಂದು ವೀಕೆಂಡಲ್ಲೆಲ್ಲ ತುಂಬ ಜಾಯ್ ಮಾಡ್ತಿರ್ತಾರೆ. ಒಳ್ಳೆ ಆರಾಮಾಗಿ ರಿಲ್ಯಾಕ್ಸ್ ಆಯಿತು ನಮಗೆ. ಅದರಲ್ಲಿ ಇವತ್ತು ಕೂಡ ತುಂಬ ಜನ ಇಲ್ಲಿ ಬಂದಿದೆ. ಮತ್ತು ಇಲ್ಲಿ ಏನಂತಂದರೆ ಸ್ವಚ್ಛತೆಯನ್ನು ತುಂಬ ಕಾಪಾಡಬೇಕು. ಸಾಮಾಜಿಕ ಜಾಲತಾಣಗಳಿಂದಾಗಿ ಇದರ ಪ್ರಸಿದ್ಧಿ ಸ್ವಲ್ಪ ದಿನೇ ದಿನ ಬೆಳೆಯುತ್ತಾ ಇದೆ. ಜನಗಳು ಬರುವ ಕಾರಣ ಪ್ಲಾಸ್ಟಿಕ್ಗಳನ್ನು ಆಮೇಲೆ ವಾಟರ್ ಬಾಟಲ್ಗಳನ್ನು ಅಲ್ಲಲ್ಲಿ ಬಿಸಾಡೋದು ಕಾಣುತ್ತೆ. ದಯವಿಟ್ಟು ಆ ಥರ ಮಾಡಬೇಡಿ. ಪ್ರಕೃತಿಯ ಮಡಿಲಿಗೆ ನಾವು ಬರ್ತಾ ಇದ್ದೇವೆ. ಪ್ರಕೃತಿ ಮಾತೆ ಸೇವೆಯನ್ನು ಮಾಡೋಣ, ಪ್ರಕೃತಿಯ ಸೊಬಗನ್ನು ಇನ್ನು ಹೆಚ್ಚಿಸೋಣ. ಪುತ್ತೂರಿನ ಆಸ್ಪಾಸಲ್ಲಿ ಹೋಗಿ ಜಲಪಾತ ಖಂಡಿತ ಬರೋದು. ಯಾಕಂದರೆ ಜಾಸ್ತಿ ದೂರ ಏನಿಲ್ಲ. ಪುತ್ತೂರಿನ ಕೇವಲ 5 ಕಿಲೋಮೀಟರ್ ಮಾತ್ರ ಇರೋದು. ಒಂದು ಅರ್ಧ ಗಂಟೆನ 1 ಗಂಟೆನ ಆರಾಮಾಗಿ ಸ್ಪೆಂಡ್ ಮಾಡ್ಬೋದು ನಿಮ್ಮ ಫ್ಯಾಮಿಲಿ ಜೊತೆ. ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಇನ್ನೊಂದು ಸಿಗೋಣ. ನಮಸ್ಕಾರ.